नमस्कार वीक्षक पब्लिक स्पेशल विशेष कार्यक्रम के स्वागत नानु दिव्य रघुनाथ सैंडलवुड क्यूट कपल्स रक्षित शेट्टी हागू रश्मिका मंदन्ना निश्चितार्थ इन्नु केलवु क्षणगळल्लि शुरुवागिदे अदेल्लदर बग्गे माहितियन्नु कोड्लिद्देवे इदे होत्तिन विशेष मद्वे निश्चित श्रद्धा पोन्नप्पा डिसैन् माडिरो गौन् अल्लि रश्मिका लकलक तम्मदे डिसैन् न सूट् अल्लि करावळि शेट्रु निश्चितार्थ के रश्मिका श्रद्धा पोन्नप्पा डिसैन् माडिरुव गौन् धरिसिद्दारे इन्नु रक्षित् तावे डिसैन् माडिरुव सूट् धरिसिद्दारे सैंडलवुड न हलवु नट नटियरिगे आमंत्रण कोडलागिद्दु किरिक् पार्टिय चित्रतंडद प्रतियोब्बरिगू इदोंदु स्पेशल मोमेंट आगिरुवुदरिंद एल्लरू हाजरिरलिद्दारे बीच थीम नल्लि झगमगिस्ता इदे हाल् बिली हसिरु बण्णदिंद कंगोळिसिदे महल सेरेनिटी हाल न सुंदरवागि श्रृंगरिसलागिद्दु ई विशेष तयारिय संपूर्ण क्रेडिट चित्र अय्यप्प अवरिगे सल्लुत्ते फ्लवर् डेकोरेशन जवाबारियन्न होत्तुकोंडिरुव चित्र अय्यप्प हाल न बिली हागू हसिरु बण्णदिंद अलंकरिसिद्दारे पीच थीम नल्लि हाल न विशेषवागि अलंकरिसलागिद्दु ಹೆಚ್ಚಾಗಿ ಗುಲಾಬಿ ಮತ್ತು ಹಸಿರು ಹುಲ್ಲುಗಳಲ್ಲಿ ಶೃಂಗಾರವನ್ನ ಮಾಡಲಾಗಿದೆ ಲೈಟ್ ಗಳು ಇಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತವೆ ವಿವಿಧ ಕಲರ್ ಲೈಟ್ ಅನ್ನು ಬಳಸಲಾಗ್ತಾ ಇದ್ದು ಅದರಲ್ಲೂ ಹಸಿರು ಲೈಟ್ ಆಗಿದ್ದು ನಿಶ್ಚಿತಾರ್ಥಕ್ಕೆ ಮೆರುಗನ್ನ ನೀಡಿದೆ नईंटीन इयर्स इदरल्लिद्दीनि मत्ते नानु आलमोस्ट आल कोडव वेडिंग्स नाने माडोदु 90% कूक्स वेडिंग बैंगलूरल्लि मोस्ट आफ् द रिचेस्ट निमगे हागे ताज विमानतल मेरिडियन एल्ल फाइव स्टार होटेल्स ननगे कोड्तारे तुंबा इदरल्लि ग्रेट एक्सपीरियंस इदे ननगे ननगे आलमोस्ट 25 हुडुगरु नन्न टीम अल्लि इद्दारे मत्ते स्वल्प यंग गर्ल्स इट्कोंडिद्दीनि ननगे ईग दोड्ड दोड्ड इवेंट माडक्के ಮತ್ತೆ ಇದು ನಮ್ಮ ರಶ್ಮಿಕಾ ಇಸ್ ಮೈ ಲೈಕ್ ಕೊಡಗಿನ ಹುಡುಗಿ ನಮ್ಮ ಮಗು ತರ ಅದಕ್ಕೆ ನನಗೆ ಇದು ಪ್ಲೆಷರ್ ಇದನ್ನು ಮಾಡೋದು ತುಂಬ ಖುಷಿಯಲ್ಲಿದ್ದೀನಿ ರಕ್ಷಿತ್ ಶೆಟ್ಟಿ ಮತ್ತೆ ರಶ್ಮಿಕಾಗೆ ಅವರ ಫುಲ್ ಫ್ಯಾಮಿಲಿನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು ಎರಡು ಅಡಿ ಉದ್ದದ ಕೇಕ್ ಕಟ್ ಮಾಡಲಿದ್ದಾರೆ ರಶ್ಮಿಕಾ ರಕ್ಷಿತ್ ಇನ್ನು ಪಾರ್ಟಿಯ ಹೈಲೈಟ್ ಉಂಗುರ ಬದಲಾಯಿಸಿಕೊಂಡ ನಂತರ ಕೇಕ್ ಕಟ್ ಮಾಡಲಾಗುತ್ತೆ ಇದಕ್ಕಾಗಿ 18 ಕೆಜಿಯ 2 ಅಡಿ ಉದ್ದದ ಕೇಕ್ ಸಿದ್ಧವಾಗಿದೆ ಕೇಕ್ ಉಸ್ತುವಾರಿ ವಹಿಸಿಕೊಂಡಿರುವ ನೀತ್ ಮೇದಪ್ಪ ರಕ್ಷಿತ್ ಎಂಗೇಜ್ಮೆಂಟ್ ನ ವಿಶೇಷ ಕೇಕ್ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ ಸೋ ಐ ಆಮ್ ಬೇಕಿಂಗ್ ದ ಕೇಕ್ ಇವಾಗ ವೆಡ್ಡಿಂಗ್ ಎಂಗೇಜ್ಮೆಂಟ್ ಕೇಕ್ ಇಟ್ಸ್ ಅ 5 ಟಿಯರ್ ಕೇಕ್ weighing around 18 kilos but overall it's a very contemporary looking cake the cake is around 2 feet tall so I should be coming in the evening and setting it up rashmika and rakshit and rashmika's name together so something that we have designed it's a surprise from auntie to the couple 16000 watt sound ali adduri dj ಸಂಗೀತ ಕಾರ್ಯಕ್ರಮಕ್ಕೆ ಸಾಥ್ ಕೊಡಲಿದೆ ಕಾಕ್ಟೈಲ್ ಕೊಡಗಿನ ಡಿಜೆ ಸ್ಪೆಷಲಿಸ್ಟ್ ವಿವೇಕ್ ಪೊನ್ನಯ್ಯ ತಂಡದಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಜರುಗಲಿದೆ ಸಂಗೀತ ಸಂಜೆ ಕಾಕ್ಟೈಲ್ ಸಾಥ್ ನೀಡಲಿದೆ 16000 ವಾಟ್ ಸೌಂಡ್ ನಲ್ಲಿ ನಡೆಯಲಿರುವ ಅದ್ದೂರಿ ಡಿಜೆ ಕಾರ್ಯಕ್ರಮ 3 ಓವರ್ ಸ್ಲಾಟ್ ನಲ್ಲಿ ಮೂಡಿ ಬರಲಿದೆ ರಕ್ಷಿತ್ ಹಾಗೂ ರಶ್ಮಿಕಾ ನಟನೆಯ ಕಿರಿಕ್ ಪಾರ್ಟಿ ಚಿತ್ರದ ಹಾಡುಗಳು ಇನ್ನಷ್ಟು ಕಿಕ್ ಹೆಚ್ಚಿಸಲಿದೆ ಸಿಟಿದು ಎಲ್ಲ ಹೊಸ ಟ್ರ್ಯಾಕ್ಸ್ ಹಳೆ ಟ್ರ್ಯಾಕ್ಸ್ ಎಲ್ಲ ರಿಮಿಕ್ಸ್ ವಿಡಿಯೋ ಮಿಕ್ಸ್ ವಿತ್ ವಿಜೆ ಎಲ್ ಇ ಡಿ ಡಿಸ್ಪ್ಲೇ 16x18 ಎಲ್ ಇ ಡಿ ಡಿಸ್ಪ್ಲೇ ಇದೆ ಮತ್ತು ಒಬ್ಬರು ಎಮ್ ಸಿ ಇದ್ದಾರೆ ಮ್ಯಾಂಗ್ಳೂರಿಂದ ಅವರು ಅವ್ರದ್ದು ಕಾಮಿಡಿ ಒಂದು ಸ್ವಲ್ಪ ಒಂದು 20 minutes ಅಷ್ಟು ಅವ್ರದ್ದು ಅದಿದೆ ಮತ್ತು ಇನ್ನು ನಮ್ಮದು ಒಂದು 3 hours ಶೋ ಕೋರ್ ಕರಾವಳಿ ಚೈನೀಸ್ ಸ್ಪೆಷಲ್ ಅಡುಗೆ ಅತಿಥಿಗಳ ಹೊಟ್ಟೆ ತಣಿಸಲಿದೆ 70 ಬಗೆಯ ಖಾದ್ಯ
ಕೊಡಗಿನ ವಿಶೇಷ ಶೈಲಿಯ ಆಹಾರ ವಿಶ್ವ ಪ್ರಸಿದ್ಧ. ಅಫ್ಕೋರ್ಸ್ ರಶ್ಮಿಕಾ ಕೂರ್ಪೆಡಗಿ, ಇನ್ನು ರಕ್ಷಿತ್ ಕರಾವಳಿ ಕಡೆಯವರು. ಹೀಗಾಗಿ ಎರಡು ಕಡೆಯ ವಿವಿಧ ಖಾದ್ಯ ಊಟದ ಮೆನುವಿನಲ್ಲಿ ಸೇರಿಕೊಂಡಿದೆ. ಜೊತೆಗೆ ಚೈನೀಸ್ ಖಾದ್ಯಗಳು ಇರಲಿವೆ. ಸುಮಾರು 1500 ಮಂದಿಗೆ 3 ಶೈಲಿಯ 70 ಬಗೆಯ ತಿಂಡಿ ತಿನಿಸುಗಳ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೆರೆನಿಟಿ ಹಾಲ್ನಲ್ಲಿ ನಡೀತಾ ಇರುವ ಈ ವಿಶೇಷ ಕಾರ್ಯಕ್ರಮದ ಮತ್ತಷ್ಟು ವಿಶೇಷತೆಗಳ ಬಗ್ಗೆ ನಮ್ಮ ಪ್ರತಿನಿಧಿ ಭಾರತಿ ಮಾಹಿತಿ ನೀಡಿದ್ದಾರೆ, ಕೇಳೋಣ ಬನ್ನಿ. ಶಿಶ್ ಶೆಟ್ಟಿ ಮತ್ತು ರಶ್ಮಿಕಾ ಮಂದಣ್ಣ ಅವರ ಮದುವೆ ನಿಶ್ಚಿತಾರ್ಥ ಸಮಾರಂಭ. ನಾನೀಗ ಸೆರೆನಿಟಿ ಹಾಲ್ನಲ್ಲಿ ಇದ್ದೀನಿ. ಇದೇ ಹಾಲ್ನಲ್ಲಿ ರಕ್ಷಿತ್ ಮತ್ತು ರಶ್ಮಿಕಾ ಅವರು ಎಂಗೇಜ್ಮೆಂಟ್ ರಿಂಗ್ ಅನ್ನ ಬದಲಾಯಿಸಿಕೊಳ್ತಾರೆ. ಬನ್ನಿ ಹಾಗಾದ್ರೆ, ಯಾಕ್ ತಡ, ಒಳಗಡೆ ಎಂಟ್ರಿ ಕೊಡೋಣ. ಎಸ್, ನೋಡಬಹುದು ನಾವೀಗ ಪರ್ಪಲ್ ಮತ್ತು ಬಿಳಿ ಬಣ್ಣದ ಬಟ್ಟೆಗಳಲ್ಲಿ ಅಲಂಕರಿಸಲಾಗಿದೆ. ಲೈಟ್ ಗಳೇ ಇಲ್ಲಿ ವಿಶೇಷ ಅಂತ ಹೇಳ್ಬೋದು, ಯಾಕಂದ್ರೆ ಇದು ಸಂಜೆ ನಂತರ ನಡೆಯುವಂತಹ ಕಾರ್ಯಕ್ರಮ. ಹಾಗಾಗಿ ಸಂಜೆಯಿಂದ ರಾತ್ರಿ 11 ಗಂಟೆವರೆಗೂ ನಡೆಯುತ್ತೆ ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಲೈಟ್ ಗಳನ್ನೇ ಹೆಚ್ಚಾಗಿ ಅಲಂಕರಿಸಲಾಗಿದೆ. ಒಳಗಡೆ ಕೂಡ ಒಂದಿಷ್ಟು ಏನು ಅಚ್ಚರಿ ಅಲಂಕಾರಗಳು ಕಾದಿದೆ. ಬನ್ನಿ ಅದನ್ನ ತೋರಿಸ್ತೀನಿ, ನೋಡ್ಬೋದು. ವಿಶೇಷ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಲೈಟ್ ಗಳನ್ನ ಹಾಕಲಾಗಿದೆ. ಕಲರ್ ಕಲರ್ ಲೈಟು, ಹೆಚ್ಚಾಗಿ ಗ್ರೀನ್ಲಿ ಲೈಟ್ ಇರುತ್ತೆ. ಅದನ್ನ ಫ್ಯಾಮಿಲಿಯವರು ಹೇಳಿದ್ದಾರೆ, ಯಾಕಂದ್ರೆ ಹಸಿರು ಮತ್ತು ಬಿಳಿಯವರ ತುಂಬಾ ನ್ಯಾಚುರಲ್ ಆಗಿರ್ಲಿ. ಹಾಗೇನೆ ಕೊಡಗು ಬಂದ್ರೆ ಅದನ್ನೇ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು, ಗಿಡ ಮರ ಹಸಿರು ಮಂಜು. ಅದೇ ರೀತಿಯಲ್ಲಿ ಒಂದು ಕೂಲ್ ಆದ ವಾತಾವರಣ ಇರಲಿ ಅನ್ನೋದಕ್ಕೋಸ್ಕರ ಹಸಿರಿನಲ್ಲೇ ಏನು ಡೆಕೋರೇಷನ್ ಹಸಿರು ಬಣ್ಣವನ್ನೇ ಹೆಚ್ಚಾಗಿ ಮಾಡಿ ಅಲಂಕರಿಸಲಾಗಿದೆ ಅಂತ ಹೇಳ್ಬೋದು. ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ ನೋಡಿ. ಇದೇ ಜಾಗದಲ್ಲಿ ಏನು ರಕ್ಷಿತ್ ಮತ್ತು ರಶ್ಮಿಕಾ ವಜ್ರದುಂಗುರವನ್ನ ಬದಲಾಯಿಸಿಕೊಳ್ತಾರೆ, ಪರಸ್ಪರ ಬದಲಾಯಿಸಿಕೊಳ್ತಾರೆ. ಜೊತೆಗೆ ತಯಾರಿ ಏನ್ ನಡೀತದೆ, ಈ ಒಂದು ದೊಡ್ಡ ಒಂದು ಆವರಣ ಇದೆ, ಇದರಲ್ಲಿ ಡಿಜೆ ಮ್ಯೂಸಿಕ್ ನಲ್ಲಿ ಎಲ್ಲರೂ ಡಾನ್ಸ್ ಮಾಡಲಿದ್ದಾರೆ. ಇಲ್ಲಿ ಹಸಿರು ಮತ್ತು ಬಿಳಿ ಹೂಗಳನ್ನ ನೋಡಬಹುದು, ಬಿಳಿಯ ಗುಲಾಬಿ ಹೂಗಳನ್ನ ಬಳಸಲಾಗಿದೆ. ಜೊತೆಗೆ ಹಸಿರು ಗಿಡಗಳ ರೀತಿಯಲ್ಲಿ ಅಲಂಕರಿಸಲಾಗಿದೆ. ಕೊಡಗು ಅಂದಮೇಲೆ ಅಲ್ಲಿ ಹಚ್ಚ ಹಸಿರು ಕಂಡೆ ಕಾಣುತ್ತೆ. ಹಾಗಾಗಿ ಇನ್ಯಾಕೆ ಜಾಸ್ತಿ ಅಲಂಕಾರ ಅನ್ಕೊಂಡು ಅದೇ ರೀತಿಯಲ್ಲಿ ಹಸಿರು ಬಣ್ಣನೇ ಉಪಯೋಗಿಸಿರೋದು ಒಂದು ವಿಶೇಷ ಅಂತ ಹೇಳ್ಬೋದು. ಈಗ ಹಾಲ್ ಕಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ನಿನ್ನ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಎಂದು ಬಣ್ಣವಾಗಿದೆ. ನೀವು ಈಗ ಇನ್ನೂ ರೆಡಿ ಆಗ್ತದೆ, ಕಾರಣ ಸಂಜೆ ನಡೆಯುವಂತಹ ಕಾರ್ಯಕ್ರಮ ಆಗಿರೋದ್ರಿಂದ ಇನ್ನೂ ಎಲ್ಲ ರೀತಿಯಲ್ಲಿ ತಯಾರಿ ನಡೀತಾ ಇದೆ, ಇನ್ನು ಟೈಮ್ ಇದೆ. ಹೀಗಾಗಿ ಎಲ್ಲ ರೀತಿಯಲ್ಲಿ ಒಂದು ನಡೀತಾ ಇದೆ ಅಂತ ಹೇಳ್ಬೋದು. ನೋಡ್ಬೋದು ನಾವು ದೃಶ್ಯಗಳಲ್ಲಿ ಸಂಜೆ ಅಷ್ಟೊತ್ತಿಗೆಲ್ಲವೂ ರೆಡಿ ಆಗ್ಬಿಡುತ್ತೆ, ಒಂದು ಸುಂದರ ಆದಂತಹ ಒಂದು ವೇದಿಕೆ ರೆಡಿ ಆಗ್ಬಿಡುತ್ತೆ. ದೀಪಗಳನ್ನ ಜಾಸ್ತಿ ನೋಡ್ಬೋದು, ಜೊತೆಗೆ ಹಸಿರು ಬಣ್ಣ ಆಗ್ಲೇ ಹೇಳ್ದಂಗೆ. ಒಟ್ಟಾರೆಯಾಗಿ ನಾವು ದೃಶ್ಯಗಳಲ್ಲಿ ನೋಡಿದ್ವಿ, ಒಂದು ರೀತಿಯಲ್ಲಿ ತುಂಬಾ ಸಿಂಪಲ್, ಜೊತೆಗೆ ತುಂಬಾನೇ ಅಲಂಕಾರವಾಗಿ ಒಂದ್ ರೀತಿಯಲ್ಲಿ ಏನು ಈ ಕಾರ್ಯಕ್ರಮ ನಿಶ್ಚಿತಾರ್ಥ ಸಮಾರಂಭ ರೆಡಿ ಆಗಿದೆ ಅಂತ ಹೇಳ್ಬೋದು. ಈಗಾಗಲೇ ಅತಿಥಿಗಳೆಲ್ಲ ಬರೋಕೆ ಶುರು ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಶ್ಮಿಕಾ ಮತ್ತು ರಕ್ಷಿತ್ ಶೆಟ್ಟಿ ಇಬ್ರು ಕೂಡ ರಿಂಗ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಸ್ಯಾಂಡಲ್ವುಡ್ ನ ರಕ್ಷಿತ್ ಶೆಟ್ಟಿ ಹಾಗೂ ನಟಿ ರಶ್ಮಿಕಾ ಮಂದಣ್ಣ ಜೋಡಿಯ ವಿವಾಹ ನಿಶ್ಚಿತಾರ್ಥ ಸಮಾರಂಭ ಇಂದು ನಡೆಯಲಿದ್ದು. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಸೆರೆನಿಟಿ ಹಾಲ್ನಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ ಅತಿಥಿಗಳು ಕೂಡ ಬರೋಕೆ ಶುರು ಮಾಡಿದ್ದಾರೆ. ಸಂಜೆ ಅಂದ್ರೆ 11 ರಾತ್ರಿ 11 ಗಂಟೆವರೆಗೂ ನಡೆಯುತ್ತೆ. ಎರಡೂ ಕಡೆಯ ಕುಟುಂಬಗಳಿಗೆ ವಿಶೇಷ ಔಟ್ನ ಕೂಡ ಏರ್ಪಡಿಸಲಾಗಿದೆ. ಇದೊಂದು ಗೆಟ್ ಟುಗೆದರ್ ಪಾರ್ಟಿ ರೀತಿಯಲ್ಲಿ ನಡೆಯುವ ಕಾರ್ಯಕ್ರಮವಾಗಿದ್ದು ಸಂಪ್ರದಾಯ ಶಾಸ್ತ್ರಕ್ಕೆ ಜಾಸ್ತಿ ಪ್ರಾಶಸ್ತ್ಯ ನೀಡಿಲ್ಲ ಅಂತ ಅವರ ಕುಟುಂಬ ಮೂಲಗಳು ಕೂಡ ತಿಳಿಸಿವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ ಇಬ್ರು ಕೂಡ ರಿಂಗ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಅಂಡ್ ಅಫ್ಕೋರ್ಸ್ ಸಾಕಷ್ಟು ಜನ ಹುಡುಗ ಹುಡುಗಿರಿಗೆ ಇಬ್ಬರಿಗೂ ಕೂಡ ಒಂದ್ ರೀತಿ ಹಾರ್ಟ್ ಬ್ರೇಕ್ ಅಂತಾನೆ ಹೇಳ್ಬೋದು. ಬಟ್ ಎನಿವೇಸ್, ನಾವು ಅವ್ರಿಗೆ ಕಂಗ್ರಾಚುಲೇಷನ್ಸ್ ಅಂತ ವಿಶ್ ಮಾಡಲೇಬೇಕಾಗತ್ತೆ. ಇವತ್ತು ಇಬ್ರು ಕೂಡ ಏನೋ ರಿಂಗ್ ಅನ್ನ ಬದಲಿಸ್ಕೊಳ್ತಾರೆ. ಈಗಾಗಲೇ ಎಲ್ಲಾ ರೀತಿ ತಯಾರಿ ಕೂಡ ಆಗಿದೆ. ಸೆರೆನಿಟಿ ಹಾಲ್ನಲ್ಲಿ ಯಾರೆಲ್ಲ ಸೆಲೆಬ್ರಿಟಿ ಬರ್ತಾರೆ ಈ ನಿಶ್ಚಿತಾರ್ಥಕ್ಕೆ ಅನ್ನೋದನ್ನು ಕೂಡ ನಾವು ಎಲ್ಲವನ್ನೂ ಕೂಡ ಮಾಹಿತಿಯನ್ನ ನೀಡ್ತೀವಿ. ಜೊತೆಗೆ ಆ ಎಲ್ಲಾ ನೀರು ದೃಶ್ಯಗಳು ಕೂಡ ನಾವು ನಿಮ್ಗೆ ಪಬ್ಲಿಕ್ ಟಿವಿ ಸ್ಕ್ರೀನ್ ಮೇಲೆ ತೋರಿಸ್ತೀವಿ ವೀಕ್ಷಕರೇ. ಅಂದ್ರೆ ನಿಶ್ಚಿತಾರ್ಥ ಶುರು ಆಗೋಕ್ಕಿಂತ ಮುಂಚೆ ಅಂದ್ರೆ ಬೆಳಗ್ಗೆ ಇವತ್ತು ಕೊಡಗು ಜಿಲ್ಲೆ ವಿರಾಜಪೇಟೆಯ ಗಣಪತಿ ಟೆಂಪಲ್ ನಲ್ಲಿ ಪೂಜೆ ಸಲ್ಲಿಸಿದ್ರು. ರಕ್ಷಿತ್ ಹಾಗೂ ರಶ್ಮಿಕಾ ಫ್ಯಾಮಿಲಿ, ರಕ್ಷಿತ್ ತಂದೆ ಶ್ರೀಧರ್ ಶೆಟ್ಟಿ, ಅಮ್ಮ ರಂಜನಾ ಶೆಟ್ಟಿ, ರಶ್ಮಿಕಾ ತಂದೆ ಮಂದಣ್ಣ ಕುಟುಂಬಸ್ಥರು ಇವತ್ತು ಬೆಳಗ್ಗೆ ಏನು ಪೂಜೆನ ಸಲ್ಲಿಸಿದ್ರು. ಜೊತೆಗೆ ಡೇಟ್ ಖಾಲಿ ಬಿಟ್ಟು ಲಗ್ನ ಪತ್ರಿಕೆಯನ್ನ ಶಾಸ್ತ್ರ ಮಾಡಿದ್ರು. ಮುಂದಿನ ವರ್ಷ ಮದುವೆ ಆಗುವ ಸೂಚನೆಯನ್ನ ಕೂಡ ನೀಡಿದ್ದಾರೆ ಎಂದು ದೇವಾಲಯದ ಅರ್ಚಕರು ಕೂಡ ತಿಳಿಸಿದ್ದಾರೆ.
ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭಾರತಿ ನೇರ ಸಂಪರ್ಕದಲ್ಲಿ. ಎಸ್ ಭಾರತಿ, ಏನಾಗ್ತಿದೆ ಅಲ್ಲಿ? ಐ ಥಿಂಕ್ ಎಲ್ಲ ಈಗಾಗಲೇ ಅತಿಥಿಗಳು ಕೂಡ ಬರಕ್ ಶುರು ಮಾಡ್ತಿದ್ದಾರೆ. ಎಷ್ಟು ಗಂಟೆಗೆ ಅವರಿಬ್ರು ರಿಂಗ್ ಎಕ್ಸ್ಚೇಂಜ್ ಮಾಡ್ತಾರೆ? ಹೌದು ದಿವ್ಯಾ, ಏನಂದ್ರೆ ಸುಂದರ ನಗರಿ ತಿಳಿ ಸಂಜೆ ಜೊತೆಗೆ ಸುಂದರವಾದಂತಹ ಒಂದು ವೇದಿಕೆ ರೆಡಿ ಆಗಿದೆ. ರಶ್ಮಿಕಾ ಮಂದಣ್ಣ ಜೊತೆಗೆ ರಕ್ಷಿತ್ ಶೆಟ್ಟಿ ಅವರನ್ನ ಇನ್ವೈಟ್ ಮಾಡೋದಕ್ಕೆ, ಯಾಕಂದ್ರೆ ವೇದಿಕೆ ಇನ್ನೊಂದು ಕ್ಷಣವೇ ಒಂದು ಕ್ಷಣಗಳಲ್ಲಿ ಕ್ಷಣವೇ ಒಂದು ಗಂಟೆಯಲ್ಲಿ ಅವರು ರಿಂಗ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಲಿದ್ದಾರೆ. ಸಾಕಷ್ಟು ಗಣ್ಯರು ಕೂಡ ಈಗಾಗಲೇ ಆಗಮಿಸ್ತಾನೆ ಇದ್ದಾರೆ. ಆದರೆ ಇಲ್ಲಿ ನೋಡಬಹುದು ನಾವು ಏನಂದ್ರೆ ಹೆಚ್ಚಾಗಿ ಕಾಣಿಸ್ಕೊಳ್ತಿರೋದು ಕೊಡವ ಸಂಪ್ರದಾಯದಂತಹ ಒಂದು ಅತಿಥಿಗಳು ಅಂತ ಹೇಳಬಹುದು ದಿವ್ಯಾ. ಓಕೆ, ಅಫ್ಕೋರ್ಸ್ ಭಾರತಿ, ನಾನಂತೂ ಕಾಯ್ತಾ ಇದ್ದೀನಿ ಅವರಿಬ್ರು ಹೇಗ್ ಕಾಣ್ತಾರೆ ಅಂತ. ಅಫ್ಕೋರ್ಸ್ ಸ್ಯಾಂಡಲ್ವುಡ್ ನ ಅವ್ರ ಕ್ಯೂಟ್ ಕಪಲ್ಸ್ ಜೋಡಿ, ಇವತ್ತು ತುಂಬಾ ಜನ ಹುಡುಗ ಹುಡುಗಿರಿಗೆ ಇವತ್ತು ಹಾರ್ಟ್ ಬ್ರೇಕ್ ಅಂತ ನಾನು ಆಗ್ಲೇ ಹೇಳ್ತಾ ಇದ್ದೆ. ಇಬ್ರು ಕೂಡ ಇವತ್ತು ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದಾರೆ. ಅಂಡ್ ಅಫ್ಕೋರ್ಸ್ ನೀವು ಕೂಡ ಆ ವೆದರ್ ನ ಮತ್ತು ಫಂಕ್ಷನ್ ಪೂರ್ತಿಯಾಗಿ ನೀವು ಕೂಡ ಎಂಜಾಯ್ ಮಾಡ್ತಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಈಗ ಖಂಡಿತವಾಗ್ಲೂ ದಿವ್ಯಾ, ಅಂಥದ್ದೇ ಒಂದು ವೆದರ್ ಇಲ್ಲಿದೆ. ಅಷ್ಟೊಂದು ಏನು ಕೂಲ್ ವಾತಾವರಣ ಇದೆ, ಅಂಥದ್ದೇ ಅಂಥ ಸುಂದರ ನಗರಿಯಲ್ಲಿ ಇದೊಂದು ಏನು ಕಣ್ಣಿಗೆ ಅಷ್ಟೊಂದು ಅಂದ ಕೊಡುವಂತಹ ಒಂದು ವೇದಿಕೆ. ಹೀಗಾಗಿ ಆ ಒಂದು ಏನು ಸಂಜೆ ಒಂದು ರಿಂಗ್ ಎಕ್ಸ್ಚೇಂಜ್ ಕಾರ್ಯಕ್ರಮ ಯಾವ ಥರ ಅಲ್ಲಿ ಆಗುತ್ತೆ ಅನ್ನೋದನ್ನು ಏನು ಸಾಕಷ್ಟು ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ, ಸಾಕಷ್ಟು ಅವರ ಆಪ್ತರು ಬಂಧುಗಳು ಕೂಡ ಕಾಯ್ತಾ ಇದ್ದಾರೆ. ಯಾರೆಲ್ಲ ಸ್ಯಾಂಡಲ್ವುಡ್ ಇಂದ ಬರ್ತಾರೆ ತಾರೆಗಳು, ಏನಾದ್ರೂ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಗೊತ್ತಾಗಿದೆಯಾ? ಖಂಡಿತವಾಗ್ಲೂ ಇಬ್ರು ಕೂಡ ಸ್ಟಾರ್ ಆಗಿರೋದ್ರಿಂದ ಎರಡು ಏನು ಇಬ್ರು ಕೂಡ ಎಲ್ರಿಗೂ ಇನ್ವೈಟ್ ಮಾಡಿದಾರಂತೆ. ಆದ್ರೆ ಎಲ್ಲರೂ ಕೂಡ ಬರ್ತೀನಿ ಅನ್ನೋದನ್ನ ಇನ್ನು ಕನ್ಫರ್ಮ್ ಮಾಡಿಲ್ಲ. ಯಾಕಂದ್ರೆ ಸುದೀಪ್ ಅವರು ಈಗ ಏನು ರಕ್ಷಿತ್ ಅವರ ಆಪ್ತರು ಅವರು ಬ್ಯಾಂಕಾಕ್ ನಲ್ಲಿದ್ದಾರೆ, ಜೊತೆಗೆ ಪುನೀತ್ ಜೊತೆ ರಶ್ಮಿಕಾ ಮಂದಣ್ಣ ಅಭಿನಯಿಸ್ತಾ ಇದ್ದಾರೆ ಅಂಜನಿ ಪುತ್ರದಲ್ಲಿ, ಜೊತೆಗೆ ಗಣೇಶ್ ಜೊತೆ ಚಮಕ್ ಸಿನಿಮಾದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹೀಗಾಗಿ ಪುನೀತ್ ಮತ್ತು ಗಣೇಶ್ ಬರುವಂತ ನಿರೀಕ್ಷೆ ಇದೆ. ಅಫ್ಕೋರ್ಸ್ ಕಿರಿಕ್ ಪಾರ್ಟಿ ಚಿತ್ರತಂಡ ಇದ್ದೇ ಇರುತ್ತೆ, ರಿಷಭ್ ಶೆಟ್ಟಿ ಇರ್ತಾರೆ ನಿರ್ದೇಶಕರು, ಜೊತೆಗೆ ಅವರ ಎಲ್ಲ ಏನು ರಕ್ಷಿತ್ ಜೊತೆಗೆ ಯಾರ್ಯಾರೆಲ್ಲ ಅಭಿನಯಿಸಿದ್ರು ಚಿತ್ರದಲ್ಲಿ ಅವರೆಲ್ಲರಿಗೂ ಮಸ್ಟ್ ಬರಲೇಬೇಕು ಅನ್ನೋದು ರಕ್ಷಿತ್ ಒಂದು ಕಾಯ್ದೆ ಮಾಡಿಬಿಟ್ಟಿದ್ದಾರಂತೆ. ಹೀಗಾಗಿ ಆ ಚಿತ್ರತಂಡ ಕೂಡ ಇರುತ್ತೆ, ಜೊತೆಗೆ ಏನು ಸಾಕಷ್ಟು ಒಂದಿಷ್ಟು ಏನು ಕಲಾವಿದರಿದ್ದಾರೆ, ಅವರ ಟೆಕ್ನಿಷಿಯನ್ಸ್ ಆಪ್ತರಿದ್ದಾರೆ, ಜೊತೆಗೆ ನಿರ್ದೇಶಕರ ವರ್ಗ ಏನು ರಕ್ಷಿತ್ ಶೆಟ್ಟಿ ಅವರ ಏನು ಬಣ ಇದೆ, ಒಂದು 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 ರೀತಿ ಫ್ರೆಂಡ್ ಸರ್ಕಲ್ ಇದೆ, ಅವರೆಲ್ಲರೂ ಬರ್ತಾ ಇದ್ದಾರೆ. ಇನ್ನೇನು ಆಗಮಿಸ್ತಾ ಇದ್ದಾರೆ, ರೆಡಿ ಆಗ್ತಾ ಇದ್ದಾರೆ, ಕೆಲವೇ ಗಂಟೆಗಳಲ್ಲಿ ಅವರು ಇಲ್ಲಿ ಆಗಮಿಸೋದನ್ನ ನೋಡಬಹುದು ದಿವ್ಯಾ. ಇಬ್ರು ಯಾರಾದ್ರೂ ಒಬ್ರಾದ್ರೂ ರಿಯಾಕ್ಟ್ ಸಿಕ್ಕಿದ್ರ ಏನ್ ಹೇಳ್ತಾರೆ ಅವರಿಬ್ರು ಕೂಡ? ಅಂದ್ರೆ ತುಂಬಾ ಬೇಗ ಯಶಸ್ಸು ಕಂಡಂತ ನಟ ನಟಿಯವರು, ಅಂಡ್ ಅಫ್ಕೋರ್ಸ್ ಈ ತರ ಈ ರೀತಿ ಆಗುತ್ತೆ ಅಂತ ಬೇಗ ಎಲ್ಲವೂ ಬೇಗ ಬೇಗ ಆಗೋಯ್ತು. ಕಿರಿಕ್ ಪಾರ್ಟಿ ಮೂವಿ ರಿಲೀಸ್ ಆಯ್ತು, ಸೊ ದೇ ಎಕ್ಸ್ಪ್ರೆಸ್ಡ್ ಅವ್ರ ರಿಲೇಶನ್ಶಿಪ್ ಬಗ್ಗೆ. ಸೊ ಅವ್ರೇನಾದ್ರೂ ಇವತ್ತು ರಿಯಾಕ್ಟ್ ಮಾಡಿದ್ರ ಅಂಡ್ ಅಫ್ಕೋರ್ಸ್ ದೇಲ್ ಬಿ ವೆರಿ ಹ್ಯಾಪಿ. ಖಂಡಿತವಾಗ್ಲೂ ದಿವ್ಯಾ, ಸಿನಿಮಾ ಅನ್ನೋದೇ ಹಾಗೆ ಏನಂದ್ರೆ ಒಂದೇ ಸಿನಿಮಾ ಸಾಕು ಪ್ರೇಕ್ಷಕರನ್ನ, ಅಂದ್ರೆ ಅಭಿಮಾನಿಗಳನ್ನ ಇಂಪ್ರೆಸ್ ಮಾಡೋದಕ್ಕೆ, ಕನ್ನಡಿಗರನ್ನ ಒಂದು ರಾತ್ರಿ ಸಾಕು ಬೆಳಗಾಗೋದ್ರೊಳಗಡೆ ಕನ್ನಡಿಗರು ಅವರ ಅಭಿಮಾನಿಗಳಾಗೋದಕ್ಕೆ ಅಂತಹ ಒಂದು ಸಂದರ್ಭ ಇದು. ಕಿರಿಕ್ ಪಾರ್ಟಿ ಚಿತ್ರ ಅನ್ನೋದು ಬಂತು ಕಳೆದ ಏನು 2016 ಡಿಸೆಂಬರ್ನಲ್ಲಿ, ಅದಾದ್ಮೇಲೆ ರಶ್ಮಿಕಾ ಮಂದಣ್ಣ ಅವರ ಜೊತೆಗೆ ರಕ್ಷಿತ್ ಶೆಟ್ಟಿ ಕೂಡ ರಾತ್ರಿ ಬೆಳಗಾಗೋದ್ರೊಳಗೆ ಏಕಾಏಕಿ ಸ್ಟಾರ್ ಆಗೋದ್ರು, ಅಷ್ಟೊಂದು ಹಿಟ್ ಕೊಟ್ಟಂತಹ ಚಿತ್ರ ಅದು. ಹಾಗಾಗಿ ಆ ಚಿತ್ರ ಇಂಪ್ರೆಸ್ ಮಾಡಿದ ನಂತರನೇ ಏನು ಈ ಒಂದು ಏನು ರಶ್ಮಿಕಾ ಮತ್ತು ರಕ್ಷಿತ್ ಅವರ ಏನು ಮದುವೆ ಬಗ್ಗೆ, ಜೊತೆಗೆ ಅವರಿಬ್ಬರಲ್ಲಿ ಮಧ್ಯ ಪ್ರೀತಿ ಇದೆ ಅನ್ನೋ ಒಂದು ವಿಷಯ ಗಾಸಿಪ್ ಆಗಿತ್ತು, ಅದನ್ನು ಅಧಿಕೃತವಾಗಿ ಅವರು ಅನೌನ್ಸ್ ಮಾಡಿದ ನಂತರ ಎಂಗೇಜ್ಮೆಂಟ್ ಯಾವಾಗ ಆಗುತ್ತಪ್ಪ, ಮದುವೆ ಯಾವಾಗ ಆಗುತ್ತಪ್ಪ ಅನ್ನೋದು ಎಲ್ಲರ ಒಂದು ಪ್ರಶ್ನೆ ಆಗಿತ್ತು. ಹಾಗಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ರು ಜುಲೈ ತಿಂಗಳಲ್ಲಿ ಹೀಗೆ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ನಡೆಯುತ್ತೆ ಅನ್ನೋದು, ಅದೀಗ ಸಾಕ್ಷಿಯಾಗಿದೆ. ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಅದನ್ನ ಕಣ್ ತುಂಬಿಸ್ಕೊಳ್ಬಹುದು ಕನ್ನಡಿಗರು, ಜೊತೆಗೆ ಸಿನಿ ರಸಿಕರು, ಜೊತೆಗೆ ಎಲ್ಲರೂ ಕೂಡ. ಯಾಕಂದ್ರೆ ರಶ್ಮಿಕಾ ಈಗಾಗಲೇ ಕನ್ನಡದಲ್ಲಿ ಅಷ್ಟೇ ಅಲ್ಲದೆ ತೆಲುಗು ಇಂಡಸ್ಟ್ರಿಯಲ್ಲೂ ಹೆಸರು ಮಾಡಿರುವಂತಹ ನಟಿ, ಹಾಗಾಗಿ ಅಲ್ಲಿಂದ ಕೂಡ ಗಣ್ಯರು ಆಗಮಿಸಿದ್ದಾರೆ. ಅವರ ಇಂಡಸ್ಟ್ರಿಯ ತೆಲುಗು ಟಾಲಿವುಡ್ ಇಂಡಸ್ಟ್ರಿಯ ಸಹೋದ್ಯೋಗಿಗಳು ಕೂಡ ಆಗಮಿಸಿದ್ದಾರೆ. ಒಟ್ಟಾರೆಯಾಗಿ ದಿವ್ಯಾ, ಇದೊಂದು ಒಂದು ಅದ್ಭುತ ಕ್ಷಣ, ಯಾಕಂದ್ರೆ ಸಾನ್ವಿ ಮತ್ತು ಕರ್ಣ ಅಂತ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಅವರದು ವರ್ಕೌಟ್ ಆಗಿತ್ತು, ಈಗ ಆಫ್ ಸ್ಕ್ರೀನ್ ಕೆಮಿಸ್ಟ್ರಿಯಲ್ಲಿ ಅವರು ಜೀವನ ಮಾಡೋದಕ್ಕೆ ಹೋಗ್ತಿದ್ದಾರೆ. ತಾರಾ ಜೋಡಿ ಸಾನ್ವಿ ಹುಡುಗಿ, ಇನ್ನೊಂದು ತಾರಾ ಜೋಡಿ ಎಂಟ್ರಿ ಆಗ್ತಾ ಇದೆ.
ಅಫ್ಕೋರ್ಸ್ ಸದ್ಯಕ್ಕಂತೂ ಎಂಗೇಜ್ಮೆಂಟ್ ಅಷ್ಟೇ, ಎರಡು ವರ್ಷಗಳ ನಂತರ ಏನಿದ್ರು ಮದುವೆ ಮಾತು, ಅದಾದ್ಮೇಲೆ ಏನು ಎಂಗೇಜ್ಮೆಂಟ್ ಆದ್ಮೇಲೆ ಒಂದು ಗಳಿಗೆಯಲ್ಲಿ ಏನು ಎರಡು ವರ್ಷಗಳಿದ್ದಾವೆ, ಅದರಲ್ಲಿ ಅವರ ಕಮಿಟ್ಮೆಂಟ್ ಏನಿದೆ ಚಿತ್ರಗಳನ್ನ ಮಾಡುವಂತದ್ದು ಅದು. ಓಕೆ ಭಾರತಿ, ಈಗ ನಾನು ನಮ್ಮ ಪಬ್ಲಿಕ್ ಟಿವಿ ವೀಕ್ಷಕರಿಗೆಲ್ಲರಿಗೂ ಕೂಡ ಪ್ರಾಮಿಸ್ ಮಾಡಿದ್ದೀನಿ, ಬಿಕಾಸ್ ಅವ್ರು ಇಲ್ಲಿಂದ ವಿರಾಜಪೇಟೆ ಕೆಲವರು ಬರೋದಕ್ಕಾಗಲ್ಲ, ಸೊ ಆ ಎಲ್ಲಾ ದೃಶ್ಯಗಳನ್ನು ಕೂಡ ನಾನು ಪಬ್ಲಿಕ್ ಟಿವಿ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಅಂತ ಈಗಾಗಲೇ ನಾನು ಪ್ರಾಮಿಸ್ ಮಾಡ್ತೀನಿ. ಸೊ ಈಗ ಅಟ್ ಪ್ರೆಸೆಂಟ್ ಏನಾಗ್ತಿದೆ ಅಲ್ಲಿ ಅದನ್ನ ಒಂದು ಸ್ಲೈಟ್ ಆಗಿ ಕ್ಯಾಮ್ರಾನ ಪ್ಯಾನ್ ಮಾಡೋಕ್ಕಾಗತ್ತೆ. ಇಲ್ಲ ಏನಂದ್ರೆ ಇದು ಸಂಬಂಧಿಕರಿಗೆ ಆಗೇ ಮಾಡಿರುವಂತಹ ಎರಡು ಕುಟುಂಬಗಳು ಏನು ಸಂಬಂಧಿಕರು ಏನು ಮಾತಾಡ್ಕೊಳ್ಬಹುದು, ಗೆಟ್ ಟುಗೆದರ್ ಪಾರ್ಟಿ ಅನ್ನೋ ರೀತಿಯಲ್ಲಿ ಮಾಡಿರೋದ್ರಿಂದ ತುಂಬಾ ಪ್ರೈವೇಟ್ ಆಗಿರುತ್ತೆ ಅಂತ. ಒಳಗಡೆ ಏನಂದ್ರೆ ಎಲ್ಲಾ ರೀತಿಯಲ್ಲಿ ಕ್ಯಾಮ್ರಾಗಳನ್ನ ಅಲೋ ಮಾಡ್ತಾ ಇಲ್ಲ, ಹೀಗಾಗಿ ಏನು ಮೇನ್ ಆಗಿ ಏನು ಯಾರ್ಯಾರು ಗೆಸ್ಟ್ ಬರ್ತಾರೆ ಅದನ್ನ ದೃಶ್ಯಗಳಲ್ಲಿ ನಾನು ನೋಡ್ಬೋದು, ಈಗಾಗಲೇ ನೋಡ್ತಿರ್ಬೋದು. ಎಲ್ಲಾ ರೀತಿಯಲ್ಲೂ ಏನು ರಕ್ಷಿತ್ ಶೆಟ್ಟಿ ಅವರ ಜೊತೆಗೆ ರಶ್ಮಿಕಾ ಅವರ ಸಂಬಂಧಿಕರು ಬರ್ತಾ ಇದ್ದಾರೆ. ಹೆಚ್ಚಾಗಿ ನಾವು ನೋಡ್ತಿರುವಂತದ್ದು ಕೊಡವ ಶೈಲಿಯಲ್ಲಿ ಉಡುಗೆಯಲ್ಲಿ ಆದಿರಿಸಿನಲ್ಲಿ ಕಾಣಿಸ್ಕೊಳ್ತಿರುವಂತಹ ಮಹಿಳೆಯರು, ಅದು ನೋಡೋದಕ್ಕೆ ಚಂದ ದಿವ್ಯ. ಯಾಕಂದ್ರೆ ಅದೊಂದು ನಮ್ಮ ಕನ್ನಡಿಗರ ಒಂದು ಕರ್ನಾಟಕದಲ್ಲಿ ಒಂದು ಪುಟ್ಟ ಒಂದು ಜಿಲ್ಲೆ ಇದು ಕೊಡಗು, ಅಲ್ಲೇ ಒಂದು ಸಂಪ್ರದಾಯ, ಅದು ಒಂದು ರೀತಿಯಲ್ಲಿ ನೋಡೋದಕ್ಕೆ ಚಂದ ಆ ತರ ಸಂಪ್ರದಾಯ. ಆದ್ರೆ ಇಲ್ಲಿ ಎಂಗೇಜ್ಮೆಂಟ್ ಈ ನಿಶ್ಚಿತಾರ್ಥ ಸಮಾರಂಭದಲ್ಲಿ ಸಂಪ್ರದಾಯ ಈ ಊರು. ಓಕೆ ಭರತಿ, ನಿಮ್ಮನ್ನ ಮತ್ತೆ ಸಂಪರ್ಕಿಸ್ತೀವಿ. ಓಕೆ, ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ಟಿ ನಿಶ್ಚಿತಾರ್ಥ, ಸಂಪೂರ್ಣವಾಗಿ ವೆಸ್ಟರ್ನ್ ಸ್ಟೈಲ್ ಅಲ್ಲಿ ಎಂಗೇಜ್ಮೆಂಟ್ ನಡೆಯುತ್ತೆ, ಹೆಚ್ಚಿನ ಗಮನ ಶಾಸ್ತ್ರಕ್ಕೆ ಕೊಡಲಿಲ್ಲ ಅಂತ ಅವ್ರು ಕೂಡ ಅವ್ರ ತಾಯಿ ಹೇಳಿದ್ರು. ಜೊತೆಗೆ ಇವತ್ತು ಬೆಳಗ್ಗೆ ಏನು ವಿರಾಜಪೇಟೆ ಗಣಪತಿ ಟೆಂಪಲ್ ನಲ್ಲಿ ರಶ್ಮಿಕಾ ಮತ್ತು ರಕ್ಷಿತ್ ಶೆಟ್ಟಿ ಫ್ಯಾಮಿಲಿ, ತಂದೆ ಶ್ರೀಧರ್ ಶೆಟ್ಟಿ, ಅಮ್ಮ ರಂಜನಾ ಶೆಟ್ಟಿ, ರಶ್ಮಿಕಾ ತಂದೆ ಮಂದಣ್ಣ ಕುಟುಂಬಸ್ಥರು ಪೂಜೆ ಸಲ್ಲಿಸಿದ್ರು. ಜೊತೆಗೆ ಮದುವೆ ಡೇಟ್ ಅನ್ನ ಖಾಲಿ ಬಿಟ್ಟು ಲಗ್ನ ಪತ್ರಿಕೆಯನ್ನ ಶಾಸ್ತ್ರ ಮಾಡಿದ್ರು. ಮುಂದಿನ ವರ್ಷ ಮದುವೆ ಆಗುವ ಸೂಚನೆ ಕೂಡ ನೀಡಿದ್ದಾರೆ ಎಂದು ದೇವಾಲಯದ ಅರ್ಚಕರು ಕೂಡ ತಿಳಿಸಿದ್ದಾರೆ. ಎರಡೂ ಕಡೆಯ ಹಿರಿಯರು ಹಾಗೆಯೇ ಅವರ ಸಮ್ಮುಖದಲ್ಲಿ ಲಗ್ನ ಪತ್ರಿಕೆಯನ್ನು ಮಾಡಿ ಮಹಾಗಣಪತಿ ದೇವರಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ ಮಹಾಗಣಪತಿಯ ಒಂದು ಅನುಗ್ರಹದಿಂದ ಅವರು ಪತ್ರಿಕೆಯನ್ನು ಎರಡೂ ಕಡೆಯವರು ಅದಲು ಬದಲು ಮಾಡಿಕೊಂಡು ವಿವಾಹವನ್ನು ಮಾಡೋದಂತೇಳಿ ನಿಶ್ಚಿತಾರ್ಥವನ್ನು ಮಾಡಿಕೊಂಡು ಹೋಗಿದ್ದಾರೆ. ಹಾಗೆಯೇ ಸ್ವಲ್ಪ ಹೊತ್ತಿನ ನಂತರ ರಕ್ಷಿತಾ ಶೆಟ್ಟಿ ಹಾಗೂ ರಶ್ಮಿತಾ ಮಂದಣ್ಣ ಇವರು ಕೂಡ ಮಹಾಗಣಪತಿ ದೇವರ ಆ ಒಂದು ದರ್ಶನಕ್ಕೆ ಬಂದು ಗಣಪತಿ ದೇವರ ಅನುಗ್ರಹವನ್ನು ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಹೋಗಿರ್ತಾರೆ. ಒಂದು ಕಡೆ ನೀವು ನೋಡ್ತಾ ಇದ್ರೆ ಈಗಾಗಲೇ ಅತಿಥಿಗಳು ಬರ್ತಾ ಇದ್ದಾರೆ, ದೃಶ್ಯಗಳು ಕೂಡ ನೀವು ಪಬ್ಲಿಕ್ ಟಿವಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ನೀನು ಕೆಲವೇ ಕ್ಷಣಗಳಲ್ಲಿ ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ಟಿ ಇಬ್ರು ಕೂಡ ರಿಂಗ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ನಿಶ್ಚಿತಾರ್ಥಕ್ಕೆ ರಶ್ಮಿಕಾ ಶ್ರದ್ಧಾ ಪುನ್ನಪ್ಪ ಡಿಸೈನ್ ಮಾಡಿರುವ ಗೌನ್ ಅನ್ನ ಧರಿಸಿದ್ದಾರೆ, ಇನ್ನು ರಕ್ಷಿತ್ ತಾವೇ ಡಿಸೈನ್ ಮಾಡಿರುವ ಸೂಟ್ ಕೂಡ ಧರಿಸಿದ್ದಾರೆ. ಸ್ಯಾಂಡಲ್ವುಡ್ನ ಹಲವು ನಟ ನಟಿಯರಿಗೆ ಆಮಂತ್ರಣ ಕೂಡ ಕೊಡಲಾಗಿದೆ. ಕಿರಿಕ್ ಪಾರ್ಟಿಯ ಚಿತ್ರತಂಡದ ಪ್ರತಿಯೊಬ್ಬರು ಕೂಡ ಇದೊಂದು ಸ್ಪೆಷಲ್ ಮೂಮೆಂಟ್ ಆಗಿರೋದ್ರಿಂದ ಎಲ್ಲರೂ ಕೂಡ ಹಾಜರಲಿದ್ದಾರೆ. ಯಾಕಂದ್ರೆ ರಶ್ಮಿಕಾ ಅಂದ್ರೆ ಈ ಕಿರಿಕ್ ಪಾರ್ಟಿ ಮೂಲ ಚಿತ್ರದ ಮೂಲಕ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟರು. ಇವತ್ತು ಕೂಡ ಏನು ಸಾಕಷ್ಟು ಜನ ಅವ್ರದ್ದೇ ಆದಂತಹ ಅಭಿಮಾನಿಗಳನ್ನ ಅವ್ರು ಕ್ರಿಯೇಟ್ ಮಾಡ್ಕೊಳ್ತಾರೆ. ಬೇಗ ಕೆಲವರಿಗೆ ಬೇಗ ಯಶಸ್ಸು ಸಿಗುತ್ತೆ ಅನ್ನೋದಕ್ಕೆ ಬಹುಶಃ ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ಟಿನೇ ಸಾಕ್ಷಿ ಅಂತಾನೆ ಹೇಳಬಹುದು. ಈಗಾಗಲೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ರಿಂಗ್ ಕೂಡ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಎಲ್ಲಾ ಗೆಸ್ಟ್ ಕೂಡ ಅತಿಥಿಗಳು ಕೂಡ ಬರ್ತಾ ಇದ್ದಾರೆ. ಕೂರ್ಗಿ ಶೈಲಿಯಲ್ಲಿ ಸೀರೆಯಲ್ಲಿ ಹುಟ್ಕೊಂಡು ಎಲ್ಲಾ ಅತಿಥಿಗಳು ಕೂಡ ಬರ್ತಿರುವಂತಹ ದೃಶ್ಯಗಳನ್ನ ನೀವು ಪಬ್ಲಿಕ್ ಟಿವಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಜೊತೆಗೆ ಇವತ್ತು ರಾತ್ರಿ 11:30 ತನಕ ಏನು ಈ ಕಾರ್ಯಕ್ರಮ ನಡೆಯಲಿದೆ. ಜೊತೆಗೆ ಕಾಕ್ಟೇಲ್ ಪಾರ್ಟಿ ಕೂಡ ಅವರು ಆರ್ಗನೈಸ್ ಮಾಡಿದ್ದಾರೆ. ಜೊತೆಗೆ ಹಲವು ಫುಡ್ ಮೆನು ಕೂಡ ರೆಡಿ ಆಗಿದೆ ಅಂತ ಕೂಡ ಅಲ್ಲಿನ ಏನು ಈವೆಂಟ್ ಮ್ಯಾನೇಜರ್ ಕೂಡ ಹೇಳಿದ್ರು. ಸಾಕಷ್ಟು ಒಂದು ದೊಡ್ಡ ಲಿಸ್ಟೇ ಇದೆ. ಸೊ ಎಲ್ಲರೂ ಕೂಡ ಎಂಗೇಜ್ಮೆಂಟ್ನ ಸಂಪೂರ್ಣವಾಗಿ ಎಂಜಾಯ್ ಮಾಡ್ತಾರೆ. ಜೊತೆಗೆ ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ಟಿ ಫ್ಯಾನ್ಸ್ ಅವರು ಕೂಡ ನಮ್ಮ ಪಬ್ಲಿಕ್ ಟಿವಿ ಮುಖಾಂತರನೇ ಅವರಿಬ್ಬರನ್ನ ನೋಡಿ ಆಶೀರ್ವಾದ ಮಾಡ್ತಾರೆ. ಜೊತೆಗೆ ನಾವು ಕೂಡ ಪ್ರತಿ ದೃಶ್ಯಗಳು ಕೂಡ ನಾವು ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಿ. ಅಂಡ್ ಅಫ್ಕೋರ್ಸ್ ಇಸ್ ಅ ಸ್ಪೆಷಲ್ ಈವೆಂಟ್. ಮತ್ತೆ ಸ್ಯಾಂಡಲ್ವುಡ್ ಅಲ್ಲಿ ಕ್ಯೂಟ್ ಕಪಲ್ಸ್ ಅಂತಾನೆ ಅವ್ರು ಫೇಮಸ್ ಆಗಿದ್ದಾರೆ. ಈಗ ಅವರ ನಿಶ್ಚಿತಾರ್ಥ ಮತ್ತು ಅವ್ರ ಮದುವೆ ನೋಡೋದಕ್ಕೂ ಕೂಡ ಸಾಕಷ್ಟು ಜನ ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಜೊತೆಗೆ ಅವರ ಅಮ್ಮ ಕೂಡ ನಮ್ಮ ಪಬ್ಲಿಕ್ ಟಿವಿಗೆ ಜೊತೆ ಮಾತನಾಡಿದ್ದಾರೆ. ಬನ್ನಿ ಅವ್ರು ಏನ್ ಮಾತನಾಡಿದ್ದಾರೆ ಕೇಳೋಣ. ಇವೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ ಸಂಜೆಯಿಂದ. ನನ್ನ ಡಿಜೆ
ಎಂಟರ್ಟೈನ್ಮೆಂಟ್ಸ್ ಏನಿದೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ನಿಶ್ಚಿತಾರ್ಥ ಅರೌಂಡ್ 7:30 ಅಷ್ಟರಲ್ಲಿ ಆಗ್ಬೋದು. ಇದು ವೆಸ್ಟರ್ನ್, ಫುಲ್ಲಿ ವೆಸ್ಟರ್ನ್ ಇಟ್ಕೊಂಡಿದ್ದೀವಿ. ಎರಡು ಕಲ್ಚರ್ನ ಯಾವ್ದು ಮಿಕ್ಸ್ ಮಾಡೋಂಗೆ ಇಲ್ಲ. ಈಗ ಈಗ ವೆಸ್ಟರ್ನ್ ಸ್ಟೈಲಲ್ಲೇ ಮಾಡ್ತಾ ಇದ್ದೀವಿ. ಮತ್ತು ಅದು ಮದುವೆ ಟೈಮಲ್ಲಿ ಅದನ್ನ ನೋಡೋಣ ಅಂತ ಪ್ಲಾನಲ್ಲಿ ಲಗ್ನ ಪತ್ರಿಕೆ ಮಾಡ್ತೀವಿ. ಮತ್ತು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಮಾಡುವಂಥ ಶಾಸ್ತ್ರ ಅದು ಈವ್ನಿಂಗ್ ಇಟ್ಕೊಂಡಿದ್ದೀವಿ. ಮದುವೆ ಸದ್ಯಕ್ಕೆ ಇಲ್ಲ. ಅರೌಂಡ್ 2-3 ಇಯರ್ಸ್ವರೆಗೂ ಮದುವೆ ಮಾಡೋ ಪ್ಲಾನ್ ಯಾವುದಿಲ್ಲ. ತುಂಬ ಪ್ರಾಜೆಕ್ಟ್ಸ್ ಇದೆ, ಮುಗಿಸ್ಕೊಡ್ಬೇಕು. ಮದುವೆ ಮಾಡೋ ಪ್ಲಾನ್ ಇಲ್ಲ. ಬಟ್ ಈಗ ಏನು, ಈಗ ಒಂದು ಗೊತ್ತಲ್ಲ ನಿಮಗೆ, ಮೀಡಿಯಾದಲ್ಲೇ ಬಂದಿರುವಂಥ ಒಂದು ಇದರಿಂದ ನಾವು ಈಗ ಎಂಗೇಜ್ಮೆಂಟ್ ಮಾಡ್ತೀವಿ. ಸ್ಟಾರ್ಸ್ ಬಗ್ಗೆ ನಮಗೆ ಯಾವುದು ಮಾಹಿತಿ ಇಲ್ಲ. ನಾವು ಇನ್ವೈಟ್ ಮಾಡೋದು ಮಾಡಿದ್ದೀವಿ. ಯಾರ್ಯಾರು ಬರ್ತಾ ಇದ್ದಾರೆ ಅಂತ ನಮಗೆ ಇನ್ಫಾರ್ಮೇಶನ್ ಇಲ್ಲ. ಸೊ ನೋಡುವ ವೇಟಿಂಗಲ್ಲಿ ಎಷ್ಟು ಜನ ನಿರೀಕ್ಷೆ. ಹೌದು, ಒಂದು 2,500 ಇದೆ. ತೆಲುಗಿನವರಿಗೆ ಈಗ ರಶ್ಮಿಕಾ ವರ್ಕ್ ಮಾಡುವಂಥ ಪ್ರೊಡ್ಯೂಸರ್ಸು ಡೈರೆಕ್ಟರ್ಸ್ ಅವರೆಲ್ಲ ಬಂದಿದ್ದಾರೆ. ಈಗಲೇ ತುಂಬ ರಿಸ್ಕ್ ತೊಗೊಂಡು ಬಂದಿದ್ದಾರೆ ಈ ಮಳೆಯಲ್ಲಿ. ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕನ್ನಡ ಸ್ಯಾಂಡಲ್ವುಡ್ನ ನೋಡ್ತಾ ಇದ್ದೀವಿ, ಯಾರ್ಯಾರು ಬರ್ತಾರೆ ಅಂತ. ಬಂದರೆ ಒಳ್ಳೆ ಇನ್ವೈಟ್ ಮಾಡಬೇಕು, ಒಳ್ಳೆ ವೆಲ್ಕಮ್ ಕೊಡಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ಆಮೇಲೆ ಆರ್ಕೆಸ್ಟ್ರಾ ಇದೆ, ಡಿಜೆ ಇದೆ, ಮತ್ತು MCs ಎಲ್ಲ ಬಂದಿದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಸಾಂಪ್ರದಾಯಿಕ ಕಾರ್ಯಕ್ರಮ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಸಾಂಪ್ರದಾಯಿಕವಾಗಿ ಯಾವುದು ಮಾಡ್ತಾ ಇಲ್ಲ, ವೆಸ್ಟರ್ನಲ್ಲೇ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದರಲ್ಲಿ ಯಾವ ಇವರು ಇಬ್ಬರು ಆರ್ಟಿಸ್ಟ್ಗಳಾಗಿರೋದ್ರಿಂದ ಯಾವ ಧರ್ಮದವರಿಗೂ ಯಾವುದಕ್ಕೂ ತೊಂದರೆ ಆಗಬಾರ್ದು, ಎಲ್ಲರೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು ಅಂತ ಹೇಳೋ ಉದ್ದೇಶದಿಂದ ಫುಲ್ ವೆಸ್ಟರ್ನ್ ಆಗಿ ಮಾಡ್ತಾ ಇದ್ದೀವಿ. ಹೌದು, ರಕ್ಷಿತ್ ಅವರು ಸೂಟಲ್ಲಿ ಇರ್ತಾರೆ. ರಶ್ಮಿಕಾ ಪ್ರಿನ್ಸಸ್ ಗೌನ್ ಆಗ್ತಾ ಇದ್ದಾರೆ. ಶ್ರದ್ಧಾ ಪನ್ನಪ್ಪ ಡಿಸೈನ್ ಮಾಡಿರೋ ಡಿಸೈನ್ ಮಾಡ್ತಾರೆ. ಸಿನಿಮಾ ಅಂತ ಹೇಳೋದು ರಶ್ಮಿಕನಿಗೆ ಪ್ಯಾಷನ್ ಆಗಿತ್ತು ಹೊರತು ವೃತ್ತಿ ಅಲ್ಲ. ಅವರಿಗೆ ಅವ್ರದೇ ಆದ ಬಿಸ್ನೆಸ್ ಇರೋದ್ರಿಂದ, ಅವ್ರ ಫಾದರ್ ಅವ್ರಿಗೆ ಅಂತ ಬಿಸ್ನೆಸ್ ಇರೋದ್ರಿಂದ ನಾವು ಅದ್ರ ಬಗ್ಗೆ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು, ಅವ್ರಿಗೆ ಆನ್ ಸ್ಕ್ರೀನ್ ಅಲ್ಲಿ ಹೇಗೆ ಕಾಣಿಸ್ಕೋತೀನಿ ಅಂತ ಹೇಳ್ಕೊಂಡು ಒಂದು ಕ್ಯೂರಿಯಾಸಿಟಿ ಇತ್ತು ಹೊರತು ಪ್ರೊಫೆಷನಲ್ ಆಗಿ ನಾವು ಸಿನಿಮಾದಲ್ಲೇ ಬರಬೇಕು, ನಂಬರ್ ಒನ್ ಆಗಬೇಕು ಇಂತ ಇದೆಲ್ಲ ಇರಲಿಲ್ಲ. ಅದು ಪ್ಯಾಷನ್ ಆಗಿತ್ತು ರಶ್ಮಿಕನಿಗೆ. ಅದು IAS ಮಾಡಿಸ್ಬೇಕು ಅಂತ ಇದ್ದೀವಿ ಪ್ಲಾನಲ್ಲಿ. ಸಿನಿಮಾ ಪಾರ್ಟ್ ಆಫ್ ಲೈಫ್, IAS ಸ್ಟಡಿ ಹೈಯರ್ ಸ್ಟಡೀಸ್ಗೆ ಟ್ರೈ ಮಾಡ್ತಾ ಇದ್ದೀವಿ. ಎಸ್ ವೀಕ್ಷಕರೇ, ಈಗಷ್ಟೇ ರಶ್ಮಿಕಾ ತಾಯಿಯವ್ರ ಮಾತಾಡಿದ್ರು. ಆಗಿದ್ರೆ ನಾನು ಆಗ್ಲೇ ಹೇಳ್ದೆ, ಫುಡ್ ಮೆನು ಒಂದು ದೊಡ್ಡ ಲಿಸ್ಟೇ ಇದೆ. ಬಹುಶಃ ಅದನ್ನ ಒಂದೊಂದೇ ನಾನು ಹೇಳ್ತಾ ಹೋಗ್ತಿದ್ರೆ ನಿಮ್ ಬಾಯಲ್ಲಿ ಗ್ಯಾರಂಟಿ ನೀರ್ ಬರುತ್ತೆ. ಯಾಕಂದ್ರೆ ಆ ಚಳಿ ಚಳಿ ವೆದರ್ ಅಲ್ಲಿ, ಅಂಡ್ ಅಫ್ಕೋರ್ಸ್ ಇಟ್ಸ್ ಅ ವಂಡರ್ಫುಲ್ ಮೆನು. ಪೋರ್ಕ್ ಚಟ್ಲಿ, ಪೋರ್ಕ್ ಚಿಲ್ಲಿ, ಚಿಕನ್ ಚಟ್ಲಿ, ಮತ್ತೆ ಫಿಶ್ ಫಿಂಗರ್, ತೇತಾ ಫ್ರೈ, ಕಾಶು ಮಸಾಲಾ, ಆನಿಯನ್ ರಿಂಗ್ಸ್, ಅಮೆರಿಕನ್ ಪೊಮೊಗ್ರಾನೆಟ್ ಮಸಾಲಾ, ವೆಜ್ ಕಟ್ಲೆಟ್, ಫ್ರೆಂಚ್ ಫ್ರೈಸ್, ಸಿಪಿ ಸಲಾಡ್, ಮತ್ತು ಮಟನ್ ಚಿಲ್ಲಿ, ತೇತಾರ್ ಫ್ರೈ. ಸಾಕಷ್ಟು ದೊಡ್ಡ ಲಿಸ್ಟೇ ಇದೆ. ಆ್ಯಂಡ್ ಅಫ್ಕೋರ್ಸ್ ದ ಲಿಸ್ಟ್ ಕಂಟಿನ್ಯೂಸ್. ನೂಪಿಟ್ಟು, ಕಡಂಬಿಟ್ಟು, ಆನಿಯನ್, ಅದು ಅಂದರೆ ಅಲಾಂಗ್ ವಿತ್ ದ ವೆಜ್, ಕೆಲವೊಂದು ನಾನ್ ವೆಜ್ ಜೊತೆ ವೆಜ್ ಐಟಮ್ಸು ಕೂಡ ಇದೆ. ಕಾರ್ನ್ ಚೀಸ್ ಬಾಲ್, ಮ್ಯಾಂಗೋ ಮಸಾಲಾ, ವೆಜ್ ಕಟ್ಲೆಟ್, ಫ್ರೆಂಚ್ ಫ್ರೈಸ್ ಎಲ್ಲವೂ ಕೂಡ ಲಿಸ್ಟಲ್ಲಿದೆ. ಇನ್ನೊಂದು ಕಡೆ ನೂಪಿಟ್ಟು, ಕಡಂಬಿಟ್ಟು, ಮಟನ್ ಬಿರಿಯಾನಿ, ವೈಟ್ ರೈಸ್, ನಾಟಿ ಚಿಕನ್ ಫ್ರೈ, ಮತ್ತು ಪೋರ್ಕ್ ಕರಿ, ಆನಿಯನ್ ರಾಯ್ತ, ರಸಂ, ಡ್ರಮ್ ಚಿಕನ್, ಪೆಪ್ಪರ್ ಮಸಾಲಾ, ಪೋರ್ಕ್ ಚಾಪ್ಸ್, ಪೋರ್ಕ್ ಡ್ರೈ, ಮಟನ್ ಚಾಪ್ಸ್, ವೆಜ್ ಪಲ್ಯ, ಮೊಸರು, ಉಪ್ಪಿನಕಾಯಿ, ಹೀಗೆ ಸಾಕಷ್ಟು ಲಿಸ್ಟ್ ಕಂಟಿನ್ಯೂ. ಒಟ್ಟಾರೆ ದೊಡ್ಡ ಮೆನುನೇ ಇದೆ. ಆ್ಯಂಡ್ ಅಫ್ಕೋರ್ಸ್ ವೆಜ್ ಮೀಟರ್ಸ್ಗೆ ವೆಜ್ ಫ್ರೈಡ್ ರೈಸ್ ಇದೆ, ಚಿಕನ್ ಫ್ರೈಡ್ ರೈಸ್ ಇದೆ, ಮತ್ತು ವೆಜ್ ನೂಡಲ್ಸ್, ಅಕಾ ನೂಡಲ್ಸ್, ಸ್ವೀಟ್ ಆ್ಯಂಡ್ ಸೋ ಚಿಕನ್, ಮತ್ತು ಸ್ವೀಟ್ ಆ್ಯಂಡ್ ಸೋ ಚಿಕನ್ ಸೂಪ್ ಕೂಡ ಎಲ್ಲವೂ ಕೂಡ ಇದೆ. ಇನ್ನು ಬಟರ್ ನಾನ್, ಕುಲ್ಚಾ, ಅನ್ನ, ನಾಟಿ ಕಡಾಯಿ, ಚಿಕನ್ ಕರಿ, ಪಲಾಕ್ ಪನ್ನೀರ್, ಮತ್ತು ವೆಜ್ ಕಡಾಯಿ, ದಾಲ್ ಕರಿ ಎಲ್ಲವೂ ಕೂಡ ಇದೆ. ಆ್ಯಂಡ್ ಅಫ್ಕೋರ್ಸ್ ತುಂಬ ದೊಡ್ಡ ಲಿಸ್ಟೇ ಇದೆ. ಐ ಡೋಂಟ್ ನೋ, 11:30 ತನಕ ಎಂಗೇಜ್ಮೆಂಟ್ ನಡೆಯುತ್ತೆ, ಎಷ್ಟು ಜನ ಎಲ್ಲ ತಿಂತಾರೆ, ಟೈಮ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ದೊಡ್ಡ ಲಿಸ್ಟ್ ಇದೆ. ಸೊ ಪ್ರತಿಯೊಂದು ಕೂಡ ಡೆಸರ್ಟ್ಸ್ ಕೂಡ ಇದೆ. ರಸ್ಕ್ ಮಿಠಾ, ಕ್ಯಾರೆಟ್ ಹಲ್ವಾ, ಬುಬ್ರಿ ಚೀಸ್, ಸುಪ್ಲೆ ಐಸ್ ಕ್ರೀಮ್, ಪೈನಾಪಲ್ ಸ್ಯಾಂಡ್ವಿಚ್ ಇದೆ. ಡೆಸರ್ಟ್ಸ್ ಅಲ್ಲಿ ಕೂಡ ನೀವು ನೋಡ್ತಿರ್ಬೋದು ಮೆನು ಲಿಸ್ಟ್ನ. ಕೆಲವೇ ಕ್ಷಣಗಳಲ್ಲಿ ರಕ್ಷಿತ್ ಶೆಟ್ಟಿ ಹಾಗೂ ಏನು ಸಾನ್ವಿ ಇಬ್ರು ಕೂಡ ರಿಂಗ್ ಅನ್ನ ಎಕ್ಸ್ಚೇಂಜ್ ಮಾಡ್ತಾರೆ. ಈಗಾಗಲೇ ಅತಿಥಿಗಳು ಕೂಡ ಬರ್ತಾ ಇದ್ದಾರೆ, ನೀವು ದೃಶ್ಯಗಳಲ್ಲಿ ನೋಡ್ತಿದ್ರೆ. ಇನ್ನೊಂದು ಕಡೆ ರಿಂಗ್ ಎಕ್ಸ್ಚೇಂಜ್ ಆದ ನಂತರ 2 ಅಡಿ ಉದ್ದದ ಕೇಕ್ ಕೂಡ ಸಿದ್ಧವಾಗಿದೆ. ಕೇಕ್ ಕೂಡ ಕಟ್ ಮಾಡ್ತಾರೆ. ಜೊತೆಗೆ DJ ಅಂದ್ರೆ ಕೊಡಗಿನ DJ ಸ್ಪೆಷಲಿಸ್ಟ್ ವಿವೇಕ್ ಪೊನ್ನಯ್ಯ ತಂಡದಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಕೂಡ ಜರುಗಲಿದೆ. ಸಂಗೀತ ಸಂಜೆ ಕಾಕ್ಟೈಲ್ ಸಾತ್ ಕೂಡ ಅದಕ್ಕೆ ಜೊತೆ ನೀಡಲಿದೆ. 16,000 ವಾಟ್ ಸೌಂಡ್ ನಲ್ಲಿ ಅದ್ದೂರಿ DJ ಕಾರ್ಯಕ್ರಮ ನಡೆಯಲಿದೆ. ಜೊತೆಗೆ ಈಗಾಗಲೇ ಅತಿಥಿಗಳು ಕೂಡ ಜಾಯ್ನ್ ಆಗ್ತಾರೆ, ಮತ್ತು 75 ಬಗೆಯ ಊಟದ ಮೆನು ಕೂಡ ತಯಾರಾಗ್ತದೆ. ಅದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಆ ಮೆನು ಲಿಸ್ಟ್ ಕೂಡ ನಾವು ಆಗಲೇ ಪಬ್ಲಿಕ್ TV ಸ್ಕ್ರೀನ್ ಮೇಲೆ
ಕಡೆ ತೋರಿಸಿದ್ರಿ, ಒಟ್ಟಾರೆ ಎಲ್ಲ ಅವರ ರಿಲೇಟಿವ್ಸ್ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾ ಇದಾರೆ ರಶ್ಮಿಕಾ ಹಾಗೂ ರಕ್ಷಿತ್ ಶೆಟ್ಟಿಗೆ ವಿಶ್ ಮಾಡೋದಕ್ಕೆ. ಸುಮಾರು 2500 ಜನಕ್ಕೆ ಇನ್ವೈಟ್ ಮಾಡಿದೀವಿ ಅಂತ ಏನು ರಕ್ಷಿತ್ ಶೆಟ್ಟಿ ಮತ್ತು ಜೊತೆಗೆ ಸಾನ್ವಿ ಅವರ ಅಮ್ಮ ತಾಯಿ ಕೂಡ ಪಬ್ಲಿಕ್ ಟಿವಿ ಜೊತೆ ತಿಳಿಸಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರಿಬ್ರು ಕೂಡ ರಿಂಗ್ ನ ಎಕ್ಸ್ಚೇಂಜ್ ಮಾಡ್ತಾರೆ. ಜೊತೆಗೆ ಅದಾದ ನಂತರ ಕೇಕ್ ಕಟಿಂಗ್ ಪಾರ್ಟಿ ಅಂಡ್ ಎಂದಿನಂತೆ ಡಿಜೆ ಕಾಕ್ಟೇಲ್ ಪಾರ್ಟಿ ಅಂದ್ರೆ ರಾತ್ರಿ 11:30 ತನಕ ಈ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯಲಿದೆ.